Dear students, today I shall explain a one-act play titled Refund, written by Fritz Karinthy. Students, 30 marks have been allotted to this play in the exam. The play is written by Fritz Karinthy, one of the most popular Hungarian writers. He is an author, playwright, poet, journalist, and translator. His works are such as You Write Like This, A Trip Around My Skull, Professor, won him lot of recognition. He is also known for his translations of works of H.G. Wells and A.A. Mill. Refund is a one-act play. An act is a section of a play which has a dramatic situation. Most plays range from 1 act to 5 acts. Plainly stated, one-act play is a play in one act. It is a short play with a single plot, theme and some characters. It has a single plot and action. So we have beginning, middle and end. It is complete. It's complete play which has no breaks or intervals. So here setting is school. In fact, the entire play happens in the principal's office. It has a very unusual story with a very ludicrous situation. The play is the story of a former student Vasarkov who demands that his tuition fees should be refunded as he feels his education was worthless. If you read the play, you can notice that the play is full of humor. ನಾಟಕಗಳನ್ನು ಆ್ಯಕ್ಟ್ಗಳಲ್ಲಿ ನಾವು ಕಾಣ್ತೀವಿ. ಎಷ್ಟೋ ನಾಟಕಗಳು 1 ಆ್ಯಕ್ಟಿಂದ 5 ಆ್ಯಕ್ಟ್ ತನಕನೂ ಇರ್ತವೆ. 1 ಆ್ಯಕ್ಟ್ ನಾಟಕ ಅಂತಂದರೆ ಅದರಲ್ಲಿ ಒಂದೇ ಆ್ಯಕ್ಟ್ ಇರುತ್ತೆ, ಒಂದೇ ಕಥೆಯ ಪ್ರಾರಂಭ, ಬೆಳವಣಿಗೆ ಮತ್ತು ಮುಕ್ತಾಯವನ್ನು ನಾವಲ್ಲಿ ನೋಡ್ತೀವಿ. ಈ ನಾಟಕದಲ್ಲಿ ಒಂದು ವಿಚಿತ್ರವಾದ ಹಾಸ್ಯಾಸ್ಪದವಾದ ಸನ್ನಿವೇಶವನ್ನು ನಾವು ಕಾಣ್ತೀವಿ. ಇಲ್ಲಿ ವಾಸರ್ಕಾಫ್ ಎಂಬ ವ್ಯಕ್ತಿ 18 ವರ್ಷಗಳ ಹಿಂದೆ ತಾನು ಶಾಲೆಯಲ್ಲಿ ಪಡೆದಂತಹ ಶಿಕ್ಷಣ ಸರಿಯಿಲ್ಲ, ತಾನದ್ರಿಂದ ಏನೂ ಕಲೀಲೇ ಇಲ್ಲ ಅನ್ನುವಂತಹ ಮಾತಿನೊಂದಿಗೆ ಶಾಲೆಗೆ ಬಂದು ಹಾಗಾಗಿ ತಾನು ಕಟ್ಟಿದಂತಹ ಫೀಸನ್ನು ವಾಪಸ್ ಕೇಳುವಂತಹ ಸನ್ನಿವೇಶ ಈ ನಾಟಕದಲ್ಲಿದೆ. ಎಷ್ಟು ವಿಚಿತ್ರ ಅಲ್ವಾ? ಇದುವರೆಗೂ ನಾವೆಲ್ಲೂ ಈ ಥರದನ್ನು ನಾವು ಕೇಳಿರಲಿಲ್ಲ. ಲೆಟ್ ಮೀ ಇಂಟ್ರೊಡ್ಯೂಸ್ ದ ಕ್ಯಾರೆಕ್ಟರ್ಸ್. ವಾಸರ್ಕಾಫ್. Vasarkov is a 40-year-old jobless person. He had completed his education 18 years ago in the school. The principal of the school in which Vasarkov had studied. Then we have the history master, the physics master, the mathematics master, the geography master, and the attender. The play begins in the principal's office. During the office hours, the attender informs the principal that a visitor wishes to meet him. Vasarkov enters. He introduces himself to be a student 18 years ago. The writer had described Vasarkov as a bearded man, carelessly dressed, somewhat under 40, energetic and decided. Soon, Vasarkov tells his intention of visit. He says that he wants the refund of the fees paid 18 years ago. On hearing this, the principal is baffled. He is shocked. Nataka schoolina principal ra office nalli nadiyutte. Attender bandu yaro obru bheti madlikke bandidare anta heldaga avaru inspection committee avaro athwa poshakaro ibru alla annodu gottadmele principal Vasarkov na olage karskotane. Vasarkov olage bandone ತಾನು 18 ವರ್ಷದ ಹಿಂದೆ ಆ ಸ್ಕೂಲಿನ ಸ್ಟೂಡೆಂಟ್ ಅಂತ ಹೇಳ್ಕೊತಾನೆ. ವಾಸರ್ಕಾಫ್ಗೆ ಪ್ರಿನ್ಸಿಪಲ್ ಮೇಲೆ ಯಾವ ಗೌರವನೂ ಇರಲ್ಲ, ಪ್ರಿನ್ಸಿಪಲ್ಗೂ ವಾಸರ್ಕಾಫ್ ಮೇಲೆ ಯಾವ ಇಂಟ್ರೆಸ್ಟ್ ಕೂಡ ಇರೋದಿಲ್ಲ. ಸೊ ತಕ್ಷಣ ಅವನು ತನ್ನ ಉದ್ದೇಶವನ್ನು ಹೇಳ್ತಾನೆ. 18 ವರ್ಷಗಳ ಹಿಂದೆ ತಾನು ಆ ಶಾಲೆಯಲ್ಲಿ ಕಲಿಬೇಕಾದ್ರೆ ಏನು ಟ್ಯೂಷನ್ ಫೀಸ್ ಅಂದರೆ ಏನು ಫೀಸನ್ನು ಅವನು ಕಟ್ಟಿದ್ದ, ಆ ಫೀಸನ್ನು ತಾನು ವಾಪಸ್ ಕೇಳಲಿಕ್ಕೆ ಬಂದಿದ್ದೀನಿ ಅಂತ ಅವನು ಹೇಳ್ತಾನೆ. ಇದನ್ನು ಕೇಳಿದ ತಕ್ಷಣ ಪ್ರಿನ್ಸಿಪಲ್ಗೆ ಶಾಕ್ ಆಗುತ್ತೆ. Now we know that Vasarkov is asking for the refund of the tuition fees paid, whereas the principal is shocked. He is not ready to accept such a demand. Principal says it is absurd.
Of course, anybody who hears this feels this, but Wasserkopf has his own reason. He says that education has made him, see what he has said, incompetent as of me. So, according to him, he has learned nothing from the education and he is jobless. So, he needs money, and because he has not got anything from the education, that money which he has spent on education is a waste. Further, Wasserkopf also explains as to who gave him this idea. The idea was given by his friend Lederer. When Wasserkopf was thrown out of his last job, he was roaming penniless. He had met Lederer. Upon knowing that Wasserkopf doesn't know anything about finance, Lederer tells him to take his fees back as he has not learnt anything from school. Okay, do you think the principal agrees? No, the principal doesn't agree for such a thing, but Wasserkopf threatens to complain the minister. ಸೊ ಮುಂದುವರೆದಂತೆ ಏನಾಗ್ತಿದೆ, ವಾಸರ್ಕಾಫ್ ತಾನು ಕಟ್ಟಿದ ಫೀಸನ್ನು ವಾಪಸ್ ಕೇಳ್ತಾ ಇದ್ದಾನೆ. ಅದು ಕೊಡಲಿಕ್ಕೆ ಎಂದೂ ಸಾಧ್ಯವಿಲ್ಲ, ಪ್ರಿನ್ಸಿಪಲ್ ಕೂಡ ಅದು ಅಸಾಧ್ಯ ಅಂತ ಹೇಳ್ತಾನೆ. ಆದರೆ ವಾಸರ್ಕಾಫ್ ಯಾಕೆ ಫೀಸನ್ನು ವಾಪಸ್ ಕೇಳ್ತಾ ಇದ್ದಾನೆ ಅನ್ನೋ ಕಾರಣವನ್ನು ಹೇಳ್ತಾನೆ. ಅವನೊಬ್ಬ ಯೂಸ್ಲೆಸ್ ಥಿಂಗ್ ಆಗಿದ್ದಾನೆ, ಅವನು ಪಡೆದಂಥ ಶಿಕ್ಷಣದಿಂದ ಅವನಿಗೆ ಏನೂ ಕೂಡ ಸಿಕ್ಕಿಲ್ಲ, ಇವತ್ತು ಅವನಿಗೆ ಕೆಲಸ ಕೂಡ ಇಲ್ಲ, ಹಣ ಕೂಡ ಇಲ್ಲ, ಹಾಗಾಗಿ ಹಣ ಬೇಕು, ಹಾಗಾಗಿ ಈ ಫೀಸನ್ನು ವಾಪಸ್ ಕೊಡಲೇಬೇಕು ಅನ್ನುವಂಥ ಹಠನ ಅವನು ಹಿಡಿತಾನೆ. ಅದು ಇದಷ್ಟೇ ಅಲ್ದಿರ, ಈ ಹಣವನ್ನು ವಾಪಸ್ ಕೇಳೋ ಐಡಿಯಾ ಕೂಡ ಅವನಿಗೆ ಬೇರೆಯವರು ಕೊಟ್ಟಿದ್ದು. ಸೊ ಅಷ್ಟು ಬುದ್ಧಿ ಇರಲಿಲ್ಲ ಅನ್ನೋ ಥರ ಲೆಡರರ್ ಅವನಿಗೆ ಈ ಐಡಿಯಾನ ಕೊಟ್ಟಿದ್ದು. ಲೆಡರರ್ ಅವನ ಒಬ್ಬ ಗೆಳೆಯ ಆಗಿದ್ದ. ಹೀಗೆ ಲೆಡರರ್ ಅವನಿಗೆ ಇವನು ಕೆಲಸ ಕಳ್ಕೊಂಡು ತಿರುಗ್ತಾ ಇರಬೇಕಾದ್ರೆ ಅವನು ಇವನಿಗೆ ಸಿಕ್ಕಿರ್ತಾನೆ. ಅವನು ಫೈನಾನ್ಸ್ ಹಂಗೇರಿಯನ್ ಮನಿ ಜೊತೆ ಫೈನಾನ್ಸ್ ಮಾಡಿಕೊಂಡು ಏನೋ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾನೆ. ಅದನ್ನು ಅವನು ವಿವರಿಸಿದಾಗ ಅದು ವಾಸರ್ಕಾಫ್ಗೆ ಅರ್ಥ ಆಗಿರೋದಿಲ್ಲ. ಆವಾಗ ಅವನು ವಾಸರ್ಕಾಫಿಗೆ ಹೇಳಿರ್ತಾನೆ, ಇಷ್ಟು ಅರ್ಥ ಆಗಲಿಲ್ಲ ಅಂದರೆ ನೀನು ಸ್ಕೂಲಲ್ಲಿ ಓದಿದ್ದೆಲ್ಲ ವೇಸ್ಟ್, ನೀನೇನೂ ಕಲ್ತಿಲ್ಲ, ಹಾಗಾಗಿ ಹೋಗು ನಿನ್ನ ಫೀಸ್ನ ವಾಪಸ್ ಇಸ್ಕೋ ಅಂತ ಹೇಳಿ ಅವನು ಹೇಳಿರ್ತಾನೆ. ಅದನ್ನೇ ವಾಸರ್ಕಾಫ್ ಸೀರಿಯಸ್ ಆಗಿ ತೊಗೊಂಡು ಪ್ರಿನ್ಸಿಪಲ್ ಹತ್ರ ಇಲ್ಲಿ ಕೇಳಕ್ಕೆ ಬಂದಿದ್ದಾನೆ. ಸೊ ಸ್ಟೂಡೆಂಟ್ಸ್, ನಿಮ್ಗೇನನ್ಸುತ್ತೆ, ಹೋಗಿ ಫೀಸ್ ವಾಪಸ್ ಕೊಡಿ ಅಂದ ತಕ್ಷಣ ಪ್ರಿನ್ಸಿಪಲ್ ಕೊಡ್ತಾರಾ? ಸಾಧ್ಯವೇ ಇಲ್ಲ. ಆದರೆ ವಾಸರ್ಕಾಫ್ ಹೆದರಿಸ್ತಾನೆ, ಈ ವಿಷಯವನ್ನು ಪಬ್ಲಿಕ್ ಮಾಡ್ತೀನಿ, ಈ ವಿಷಯವನ್ನು ಮಿನಿಸ್ಟರ್ ತನಕ ತೊಗೊಂಡು ಹೋಗ್ತೀನಿ ಅಂತ ಹೆದರಿಸ್ತಾನೆ. ನೋಡೋಣ ಹಾಗಾದರೆ ನಮ್ಮ ಪ್ರಿನ್ಸಿಪಲ್ ಏನು ಮಾಡ್ತಾರೆ ಅಂತ. ವಾಸರ್ಕಾಫ್ ಡಿಮ್ಯಾಂಡ್ಸ್ ಫಾರ್ ರೀಫಂಡ್, ವೇರ್ ಆಸ್ ದ ಪ್ರಿನ್ಸಿಪಲ್ ಡಸಂಟ್ ಅಗ್ರಿ. ಸೊ Wasserkopf says that he wants to take re-examination and prove that he has not learnt anything, prove that his education is worthless. Not understanding what to do, the principal calls for a meeting with his staff. We meet the staff, they discuss, and finally the mathematics teacher has a plan to foil Wasserkopf's plan. ವಾಸರ್ಕಾಫ್ ಫೀಸನ್ನ ವಾಪಸ್ ಕೇಳ್ತಾನೆ, ಆದರೆ ಪ್ರಿನ್ಸಿಪಲ್ ಕೊಡೋದಕ್ಕೆ ಒಪ್ಪೋದಿಲ್ಲ. ಹಾಗಾಗಿ ವಾಸರ್ಕಾಫ್ ತಾನು ಹೇಳಿದ್ದು ಸರಿ ಅಂತ ಪ್ರೂವ್ ಮಾಡುವಂತಹ ಸನ್ನಿವೇಶ ಬಂದಿದೆ. ತಾನು ಸ್ಕೂಲ್ನಲ್ಲಿ ಕಲ್ತಿದ್ದರಿಂದ ನಿಜವಾಗಿಯೂ ಏನೂ ಕಲ್ತಿಲ್ಲ, ಅದು ಅವನಿಗೆ ಉಪಯೋಗ ಆಗಿಲ್ಲ ಅಂತ ಅವನು ಪ್ರೂವ್ ಮಾಡೋಕ್ಕೆ ಹೋಗ್ತಾನೆ. ಹಾಗೆ ಪ್ರೂವ್ ಮಾಡೋಕ್ಕೋಸ್ಕರ ಅವನು ಮತ್ತೊಮ್ಮೆ ತಾನು ಪರೀಕ್ಷೆಯನ್ನು ತಗೋತೀನಿ, ಮತ್ತೊಮ್ಮೆ ತಾನು ಪರೀಕ್ಷೆಯನ್ನು ಎದುರಿಸ್ತೀನಿ ಅಂತ ಅವನು ಹೇಳ್ತಾನೆ. ಆ ಪರೀಕ್ಷೆಯಲ್ಲಿ ಫೇಲಾಗಿ ತಾನೇನು ಕಲ್ತಿಲ್ಲ ಅನ್ನೋದನ್ನು ತೋರಿಸಿ ಹಣವನ್ನು ವಾಪಸ್ ಇಸ್ಕೊಂಡು ಹೋಗೋದು ಅವನ ಉದ್ದೇಶ ಆಗಿರುತ್ತೆ. ಪ್ರಿನ್ಸಿಪಲ್ರಿಗೆ ಏನು ಮಾಡಬೇಕು ಅನ್ನೋದು ಅರ್ಥ ಆಗೋದಿಲ್ಲ. ಸೊ ಫೈನಲಿ ತಮ್ಮ ಸ್ಟಾಫನ್ನು ಮೀಟಿಂಗ್ ಕರೀತಾರೆ, ಎಲ್ಲರೂ ಡಿಸ್ಕಸ್ ಮಾಡ್ತಾರೆ. ಉಳಿದ ಎಲ್ಲ ಕ್ಯಾರೆಕ್ಟರ್ಗಳ ಪರಿಚಯ ನಮಗಲ್ಲಿ ಆಗುತ್ತೆ. ಮ್ಯಾಥ್ಸ್ ಟೀಚರ್, ಜಾಗ್ರಫಿ ಟೀಚರ್, ಫಿಸಿಕ್ಸ್ ಟೀಚರ್, ಹಿಸ್ಟ್ರಿ ಟೀಚರ್ ಎಲ್ಲರೂ ಅಲ್ಲಿ ಬಂದು ಮೀಟಿಂಗನ್ನು ಮಾಡ್ತಾರೆ. ಆ ಮೀಟಿಂಗ್ನಲ್ಲಿ ಮ್ಯಾಥಮ್ಯಾಟಿಕ್ಸ್ ಟೀಚರ್ ಒಂದು ಪ್ಲ್ಯಾನ್ ಜೊತೆಗೆ ಬರ್ತಾರೆ. ವಾಸರ್ಕಾಫ್ನ ಉದ್ದೇಶವನ್ನು ಈಡೇರದಿರುವ ಹಾಗೆ ಮಾಡುವಂತಹ ಒಂದು ಪ್ಲ್ಯಾನನ್ನು ತಗೊಂಡು ಅವರು ಮಾಡ್ತಾರೆ. ಆ ಪ್ಲ್ಯಾನ್ ಏನು ಅಂತ ನೋಡೋಣ. ದ ಮ್ಯಾಥಮ್ಯಾಟಿಕ್ಸ್ ಟೀಚರ್ಸ್ ಪ್ಲ್ಯಾನ್ ಈಸ್ ಸಚ್ ದ್ಯಾಟ್ ದೇ ವಿಲ್ ಟೇಕ್ ಎಕ್ಸಾಮ್ ಆ್ಯಂಡ್ ದ ಕ್ವೆಶನ್ಸ್ ವುಡ್ ಬಿ ದ ಈಸಿಯೆಸ್ಟ್ ಕ್ವೆಶನ್ಸ್. ಸೊ ವಾಸರ್ಕಾಫ್ ಹ್ಯಾಸ್ ಟು pass in the exam. The mathematics teacher says, we will show the formal pupil that we too shall be shrewd. So he wants to show that even teachers are intelligent and they have the clear intention that at any cost Wasserkopf
will not fail in the exam. So re-exam begins. Wasserkopf enters. He greets nobody. He humiliates the teachers. In fact, he says, "Sit down, you loafers." He addresses his teachers as loafers. But fine, as per principal gets angry. But as per the plan, the mathematics teacher justifies even this act and says that in the medieval times, teachers and students were equal. So, you know, they were like friends. So Wasserkopf, by calling them loafers, is, you know, treating them in an equal manner, and he is following the manners approved by the customs. Hence, he should be marked excellent in manners. So that's how he is marked excellent. And then Wasserkopf denies to sit down. He says he wants to stand. So immediately he is marked excellent in physical culture. In the same way, looking at his behavior and actions, all his behavior and actions are justified, and thus he is marked excellent in logic, ambition, alertness, and perseverance. Wasserkopf demands for a oral examination. So then next we have subject wise oral exams. So mathematics teacher Wasserkopf na plan na haal madbeku. Wasserkopf ge yavade karanakku fees na kodabardu. Fees na kodabardu antandre avanu exam nalli fail madabardu anno uddeshavanna ellaru maatadkondu bartare. Parikshe bahala easy aagi nadibeku, avanu yavade karanakku fail aagbardu annodu. Wasserkopf olagade bartane meeting aad takshana avanu yaranu kuda sariyagi maatadsodilla. Shikshakara prati avanige yav gaurava kuda irodilla. In fact avanu shikshakarna loafers anta karitane. Principal ge ಆಬ್ವಿಯಸ್ಲಿ ಸಿಟ್ಟು ಬರ್ತದೆ. ಆದರೆ ಮ್ಯಾಥಮೆಟಿಕ್ಸ್ ಟೀಚರ್ ಹೂ ಈಸ್ ಇಂಟೆಲಿಜೆಂಟ್, ಅವನೇನು ಹೇಳ್ತಾನೆ ಅಂತಂದರೆ, ಹಿಂದೆ ಬಹಳ ಹಿಂದೆ ತಮ್ಮ ಸಂಸ್ಕೃತಿಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈಕ್ವಲ್ ಅಂತ ಕನ್ಸಿಡರ್ ಮಾಡುವಂತಹ ಸಂಪ್ರದಾಯ ತಮ್ಮದಾಗಿತ್ತು. ಹೀಗಾಗಿ ವಾಸರ್ಕಾಫ್ ಅದನ್ನು ಫಾಲೋ ಮಾಡ್ತಾ ಇರೋದ್ರಿಂದ ಅವನ ಮ್ಯಾನರ್ಸ್ನಲ್ಲಿ ಯಾವುದೇ ಏನೋ ಅವನಿಗೆ ಮ್ಯಾನರ್ಸ್ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವನಿಗೆ ಮ್ಯಾನರ್ಸ್ ವಿಷಯದಲ್ಲಿ ಎಕ್ಸಲೆಂಟ್ ಅಂತ ಹೇಳಿ ಮಾರ್ಕ್ ಮಾಡಿ ಇವರು ಪಾಸ್ ಮಾಡ್ತಾರೆ. ಹಾಗೆ ವಾಸರ್ಕಾಫ್ ಓರಲ್ ಎಕ್ಸಾಮ್ ತಗೋತೀನಿ ಅಂತ ಹೇಳ್ತಾನೆ. ತಾನು ಕೂತ್ಕೊಳ್ಳೋದಿಲ್ಲ ಅಂತ ಕೂಡ ಹೇಳ್ತಾನೆ. ಇವನು ಕೂತ್ಕೊಳ್ಳಲ್ಲ ಅಂತ ಹೇಳಿದ್ದಕ್ಕೆ ಫಿಸಿಕಲ್ ಕಲ್ಚರ್ನಲ್ಲಿ, ಫಿಸಿಕಲ್ ಅಂತ ನಾವು ಹೇಳ್ತೀವಲ್ಲ ಫಿಟ್ನೆಸ್ ಆ್ಯಂಡ್ ಎವ್ರಿಥಿಂಗ್, ಅದರಲ್ಲಿ ಕೂಡ ಅವನಿಗೆ ಎಕ್ಸಲೆಂಟ್ ಅಂತ ಮಾರ್ಕ್ ಮಾಡ್ತಾರೆ. ಅವನ ಪ್ರತಿಯೊಂದು ಬಿಹೇವಿಯರ್, ಅವನು ವಿಚಿತ್ರವಾಗಿ ಆಡಿದ್ರೂ ಕೂಡ ಅದನ್ನ ಎಲ್ಲದನ್ನೂ ಜಸ್ಟಿಫೈ ಮಾಡಿ ಎಲ್ಲದರಲ್ಲೂ ಅವನು ಪಾಸಾದ ಅಂತ ಮಾಡ್ತಾರೆ. ನೆಕ್ಸ್ಟ್ ಈಗ ವಿಷಯವಾರು ಸಬ್ಜೆಕ್ಟ್ ವೈಸ್ ಓರಲ್ ಎಕ್ಸಾಮ್ ಶುರು ಆಗುತ್ತೆ. ದ ಫಸ್ಟ್ ಕ್ವೆಶ್ಚನ್ ಈಸ್ ಬೈ ದ ಹಿಸ್ಟ್ರಿ ಮಾಸ್ಟರ್. ಬೈ ದಿಸ್ ಟೈಮ್ ವಿ ನೋ ದ್ಯಾಟ್ ಟೀಚರ್ಸ್ ಹ್ಯಾವ್ ಎನ್ ಇಂಟೆನ್ಷನ್, that is to pass Wasserkopf in the exam. Wasserkopf also has an intention, that is to fail in the exam. The question is, how long did the 30 years war last? Anybody who doesn't know history can answer this question. The answer is in the question only. The answer is 30 years. Wasserkopf knows the answer, but still he says, I know exactly 7 meters. So his answer is 7 meters. Now what is the relationship between 7 meters and 30 years war? Right, the answer is wrong. But the history master says the answer is correct. And when he is not able to justify the answer, the mathematics master justifies it with the help of Einstein's relativity theory. Now how they justify is that the mathematics master says, as per relativity theory, if the mass system is reduced into a unit and a year may be represented by a meter, so 1 meter is equal to 1 year and 7 years is equal to 7 meters. Somehow they justify that 7 meters is equal to 7 years means the 30 years war lasted for 7 years. Which is not right again. But the history teacher further justifies it by saying that war, the actual war happened only in 12 hours of a day. That is the morning time. Even in that 12 hours, not all hours were spent in war. So time must have been allotted for daily
chores, works, entertainment, and such other things. As a result, the actual war happened for 7 years. 7 years is equal to 7 meters. So Wasserkopf's answer is right. Students, please remember here, even the explanation of relativity theory is very inappropriate here, and the answer is finally justified. It's a very ludicrous justification. He is marked very good in history. Thus ends the history exam. ಮೊದಲನೇ ಪ್ರಶ್ನೆ ಇತಿಹಾಸದ ಶಿಕ್ಷಕರಿಂದ ಬರುತ್ತೆ. ನೀವು ನಾವು ಈಗಾಗಲೇ ನಮ್ಗೆ ಒಂದು ಉದ್ದೇಶ ಗೊತ್ತಿದೆ, ವಾಸರ್ಕೋಫ್ ಎಕ್ಸಾಮ್ನಲ್ಲಿ ಫೇಲ್ ಆಗಬೇಕು ಅಂತ ಇದ್ದಾನೆ. ಯಾವುದೇ ಕಾರಣಕ್ಕೂ ಅವನನ್ನು ಫೇಲ್ ಮಾಡಬಾರ್ದು ಅನ್ನೋದು ಟೀಚರ್ಸ್ ಉದ್ದೇಶ ಆಗಿರುತ್ತೆ. ಸೊ ಮೊದಲನೇ ಪ್ರಶ್ನೆ ಏನು ಅಂತಂದರೆ, 30 ವರ್ಷಗಳ ಕಾಲದ ಯುದ್ಧ ಎಷ್ಟು ಕಾಲ ನಡೆಯಿತು ಅನ್ನೋದು ಇತಿಹಾಸ ಗೊತ್ತಿಲ್ಲದೆ ಇದ್ರೂ ಕೂಡ ಈ ಪ್ರಶ್ನೆಗೆ ನಾವು ಉತ್ತರವನ್ನು ಕೊಡ್ಬೋದು. 30 ವರ್ಷಗಳ ಯುದ್ಧ 30 ವರ್ಷಗಳೇ ನಡೆದಿರುತ್ತೆ. ಆದರೆ ವಾಸರ್ಕೋಫ್ 30 ವರ್ಷಗಳ ಯುದ್ಧ 7 ಮೀಟರ್ಗಳಲ್ಲಿ ನಡೀತು ಅಂತ ಹೇಳ್ತಾನೆ. ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ, ಉತ್ತರ ತಪ್ಪು. ಆದರೆ ಉತ್ತರವನ್ನು ಸರಿ ಅಂತ ಸಾಬೀತು ಮಾಡುವ ಅವಶ್ಯಕತೆ ಇಲ್ಲಿ ಟೀಚರ್ಗೆ ಇತ್ತು. ಹಿಸ್ಟ್ರಿ ಟೀಚರ್ ಉತ್ತರವನ್ನು ಸರಿಯಾಗಿದೆ ಅಂತ ಹೇಳ್ತಾರೆ, ಆದರೆ ಅದು ಹೇಗೆ ಸರಿ ಅಂತ ಹೇಳಲಿಕ್ಕೆ ಅವರಿಗೆ ಗೊತ್ತಾಗದೆ ಇದ್ದಾಗ ಮ್ಯಾಥಮೆಟಿಕ್ಸ್ ಟೀಚರ್ ಅವ್ರ ಸಹಾಯಕ್ಕೆ ಬರ್ತಾರೆ. ಅವರು ಐನ್ಸ್ಟೈನಿನ ರಿಲೇಟಿವಿಟಿ ಥಿಯರಿ ಪ್ರಕಾರ ಅದು ಸರಿಯಾಗಿದೆ. ಐನ್ಸ್ಟೈನಿನ ಥಿಯರಿಯನ್ನು ನಾವು ಅಪ್ಲೈ ಮಾಡಿದರೆ 7 ಮೀಟರ್ಗಳನ್ನು ನಾವು 7 ವರ್ಷಗಳಾಗಿ ತಗೋಬಹುದು ಅಂತ ಹೇಳ್ತಾರೆ. ಅದು ಕೂಡ ಸರಿಯಾದ ಉತ್ತರ ಅಲ್ಲ. ಆದರೆ ಅದನ್ನು ಮತ್ತೆ ಜಸ್ಟಿಫೈ ಮಾಡಲಿಕ್ಕೆ ಹಿಸ್ಟ್ರಿ ಟೀಚರ್ ಹೇಳ್ತಾರೆ, 30 ವರ್ಷಗಳ ಕಾಲ ಯುದ್ಧ ನಡೆದಿದ್ರೂ ಕೂಡ 24 ಗಂಟೆಗಳು ಯುದ್ಧವನ್ನು ಮಾಡಿರೋದಿಲ್ಲ. ಸೊ 12 ಗಂಟೆಗಳ ಕಾಲ ಯುದ್ಧಕ್ಕೆ ಮೀಸಲಾಗಿರುತ್ತೆ. ಆ 12 ಗಂಟೆಗಳಲ್ಲೂ ಕೂಡ ಪ್ರತಿಯೊಂದು ಗಂಟೆನೂ ಯುದ್ಧವೇ ಆಗಿರಬೇಕು ಅಂತೇನಿಲ್ಲ. ಸಾಕಷ್ಟು ಕೆಲಸಗಳು, ದೈನಂದಿನ ಕೆಲಸಗಳು, ಚಟುವಟಿಕೆಗಳು ಎಲ್ಲ ಆಗಿರ್ತವೆ. ಹಾಗಾಗಿ ಪ್ರಾಪರ್ ಆಗಿ ನೋಡಿದ್ರೆ ಯುದ್ಧ ಅನ್ನೋದು ಆಗಿರೋದು 7 ವರ್ಷಗಳ ಮಾತ್ರ ಅಂತ ಹೇಳಿ ಅವರು ಎಲ್ಲ ಲೆಕ್ಕಾಚಾರವನ್ನು ಹಾಕ್ತಾರೆ. ಹಾಗಾಗಿ ಇವನ 7 ಮೀಟರ್ ಅನ್ನೋದು 7 ವರ್ಷಕ್ಕೆ ಸಮ ಅಂತ ತೆಗೆದುಕೊಂಡ್ರೆ ಉತ್ತರ ಕರೆಕ್ಟ್ ಅಂತ ಹೇಳಿ ಅವನನ್ನು ಎಕ್ಸಾಮ್ನಲ್ಲಿ ಪಾಸ್ ಮಾಡ್ತಾರೆ. ಹೀಗೆ ಹಿಸ್ಟ್ರಿ ಎಕ್ಸಾಮ್ ಮುಗಿಯುತ್ತೆ. ನಾವು ಒಂದನ್ನು ಗಮನಿಸಬೇಕು, ನೀವು ಫರ್ದರ್ ಓದ್ಕೋಬಹುದು ಕೂಡ, ಐನ್ಸ್ಟೈನಿನ ರಿಲೇಟಿವಿಟಿ ಥಿಯರಿಯ ಎಕ್ಸ್ಪ್ಲನೇಷನ್ ಕೂಡ ಇಲ್ಲಿ ತಮಗೆ ಬೇಕಾದ ಹಾಗೆ ಸ್ವಲ್ಪ ವಿಭಿನ್ನವಾಗಿ ಇಲ್ಲಿ ಕೊಟ್ಟಿದೆ, ಅಥವಾ ಸರಿಯಾದ ಎಕ್ಸ್ಪ್ಲನೇಷನ್ ಅನ್ನು ಇಲ್ಲಿ ಕೊಟ್ಟಿಲ್ಲ ಅನ್ನುವಂಥದ್ದು. ದ ನೆಕ್ಸ್ಟ್ ಕ್ವೆಶ್ಚನ್ ಈಸ್ ಬೈ ಫಿಸಿಕ್ಸ್ ಟೀಚರ್. ದ ಕ್ವೆಶ್ಚನ್ ಈಸ್, ಡೂ ಕ್ಲಾಕ್ಸ್ ಇನ್ ಚರ್ಚ್ ಸ್ಟೀಪಲ್ಸ್ ರಿಯಲಿ ಬಿಕಮ್ ಸ್ಮಾಲರ್ ಆಸ್ ಯು ವಾಕ್ ಅವೇ ಫ್ರಮ್ ದೆಮ್, ಆರ್ ಡೂ ದೇ ರಿಯಲಿ ಅಪಿಯರ್ ಟು ಬಿಕಮ್ ಸ್ಮಾಲರ್ ಡ್ಯೂ ಟು ಆನ್ ಆಪ್ಟಿಕಲ್ ಇಲ್ಯೂಷನ್? ದ ಆನ್ಸರ್ ಇಸ್ ವೆರಿ ಕ್ಲಿಯರ್, ದೇ ಅಪಿಯರ್ ಸ್ಮಾಲರ್ ಡ್ಯೂ ಟು ಆಪ್ಟಿಕಲ್ ಇಲ್ಯೂಷನ್. ವಾಸರ್ಕೋಫ್ ನೋಸ್ ದಿಸ್. Again, he says that, in a word, therefore, you give me a pain in the neck. You are an ass. That's my answer. So his answer was, is ass. Ass is donkey. The answer is justified by physics teacher. He justifies this by saying that, ass is an animal which looks sad, which lacks imagination, and which is a victim of optical illusion. So Wasserkopf, when he says answer is ass, what he means by this is, ass has optical illusion, so answer is optical illusion. Hence the answer is justified and he is marked very good in physics, and this thus ends the physics exam. Physics master tama prashneyanna keltare. Iga prashneya swarupa illi yenu antandre, ಯಾವುದಾದ್ರೂ ಒಂದು ದೊಡ್ಡ ಗಡಿಯಾರವನ್ನು ನಾವು ಹತ್ತಿರದಿಂದ ನೋಡಿದಾಗ ಅದು ದೊಡ್ಡದಾಗಿ ಕಾಣ್ತಾ ಇರುತ್ತೆ, ನಾವು ದೂರ ದೂರ ಹೋದಷ್ಟು ಅದು ಚಿಕ್ಕದಾಗಿ ಕಾಣುತ್ತೆ. ಅದು ನಿಜವಾಗ್ಲೂ ಚಿಕ್ಕದಾಗುತ್ತಾ ಅಥವಾ ಅದು ನಮ್ಮ ದೃಷ್ಟಿಭ್ರಮೇನ ಅನ್ನುವಂಥದ್ದು? ಉತ್ತರ ಬಹಳ ಸರಳ, ಅದು ನಮ್ಮ ದೃಷ್ಟಿಭ್ರಮೆ. ವಾಸರ್ಕೋಫ್ ಅದಕ್ಕೆ ಉತ್ತರ ಕೊಡ್ತಾನೆ, ಕತ್ತೆ ಅನ್ನುವಂತಹ ಉತ್ತರವನ್ನು ಹೇಳ್ತಾನೆ. ಎಲ್ಲಿಂದೆಲ್ಲಿ ಸಂಬಂಧ? ರೈಟ್. ಬಟ್ ಇಲ್ಲಿ ಈ ತರಹದ ಒಂದು ಇರ್ರಿಲೆವೆಂಟ್ ಉತ್ತರಗಳನ್ನು ಕೂಡ ಜಸ್ಟಿಫೈ ಮಾಡಲಾಗುತ್ತೆ. ಫಿಸಿಕ್ಸ್ ಟೀಚರ್ ಹೇಳ್ತಾನೆ ಈ ಉತ್ತರ ಕರೆಕ್ಟು. ಯಾಕೆ ಅಂತಂದರೆ, ಕತ್ತೆಯ ಮುಖವನ್ನು ನೀವು ನೋಡಿದ್ರೆ ಅದು ಯಾವಾಗಲೂ ಡಲ್ ಆಗಿ ಇರುತ್ತೆ. ಯಾಕೆ ಅಂತಂದರೆ, ಅದಕ್ಕೆ ಯಾವ ಕಲ್ಪನಾ ಶಕ್ತಿ ಇಲ್ಲ, ಅದಕ್ಕೆ ಯಾವ ಯೋಚನಾ ಶಕ್ತಿ ಇಲ್ಲ. ಅದು ಕೂಡ ಯೋಚನೆ ಮಾಡ್ತಾ ಇರುತ್ತೆ ವಸ್ತುಗಳು ದೂರ ಹೋದಾಗ ಯಾಕೆ ಸಣ್ಣದಾಗಿ ಕಾಣಿಸ್ತವೆ ಅಂತ. ಅದು ದೃಷ್ಟಿಭ್ರಮೆಗೆ ಒಳಪಟ್ಟಿರುತ್ತೆ. ಹಾಗಾಗಿ ಯಾವಾಗ ಇವನು ಕತ್ತೆ ಅಂತ ಆನ್ಸರ್ ಹೇಳ್ತಾನೋ, ಇವನು ಕತ್ತೆಯ ದೃಷ್ಟಿಭ್ರಮೆ ಬಗ್ಗೆ ಹೇಳ್ತಾ ಇದ್ದಾನೆ. ಸೊ ಇವನ ಉತ್ತರ ಸರಿಯಾಗಿ ಇದೆ ಅಂತ ಹೇಳಿ ಫಿಸಿಕ್ಸ್ನಲ್ಲಿ ಅವನನ್ನ ಪಾಸ್ ಮಾಡ್ತಾರೆ. ದ ಥರ್ಡ್ ಕ್ವೆಶ್ಚನ್ ಈಸ್ ಬೈ ದ ಜಾಗ್ರಫಿ ಮಾಸ್ಟರ್.
The question is, what city of the same name is the capital of German province Brunswick? The answer is Brunswick, but Wasserkopf says the answer is same. See, in the question there is city of the same name. So he says that same is the name of the city. Well, the answer is wrong, but geography master says the answer is correct. And he justifies this with the help of an explanation. He says that, see here, he says that the gentleman, the candidate shows exceptional knowledge of history of the city of Brunswick. So, geography master takes the help of history to justify the answer given by Wasserkopf. He says that there is a legend that once the emperor Barbarossa was riding into the city. He met a young peasant girl who was munching a bun, who was eating a bun, and whose mouth was full. He called out to her. He said, "God bless you. What's the name of the city?" And the peasant girl answered, "Same to you, sir." Remember, the "same to you, sir" is reply for "God bless you." And then she stopped because her mouth was full. And the emperor laughed and said, "Ho, ho, so the name of the city is same." The emperor thinks that the name of the city is same. The girl had not spoken because she was munching. And for so many years, therefore, the history master says, the king never referred to Brunswick except by the title. So the answer is excellent. Thus, he is marked excellent in geography, and the geography exam ends. ಮೂರನೇ ಪ್ರಶ್ನೆ ಏನಾಗಿತ್ತು ಅಂತಂದರೆ, ಬರ್ನ್ಸ್ವಿಕ್, ಜರ್ಮನಿನ ಒಂದು ಪ್ರಾವಿನ್ಸ್ ಬರ್ನ್ಸ್ವಿಕ್, ಅದೇ ಹೆಸರಿನ ಅದರ ರಾಜಧಾನಿ ಯಾವುದು ಅನ್ನೋದು. ಸೊ ಉತ್ತರ ಏನು ಅಂತಂದರೆ ಬರ್ನ್ಸ್ವಿಕ್ ಅನ್ನೋದೇನೆ. ಆದರೆ ವಾಸರ್ಕಾಫ್ ಉತ್ತರವನ್ನು ಏನು ಹೇಳ್ತಾನೆ ಅಂದರೆ ಸೇಮ್ ಅಂತ ಹೇಳ್ತಾನೆ. ಅಲ್ಲಿ ಕ್ವಶನಲ್ಲಿ ಸೇಮ್ ನೇಮ್ ಅಂತ ಇದೆ ಅಲ್ವಾ, ಹಾಗಾಗಿ ನೇಮ್ ಆಫ್ ದ ಸಿಟಿ ಏನು ಸೇಮ್ ಅಂತ ಅವನು ಹೇಳ್ತಾನೆ. ಅದು ಸರಿಯಾದ ಉತ್ತರ ಆಗಿರಲ್ಲ, ಬಟ್ ಸಮ್ಹೌ ಜಿಯೋಗ್ರಫಿ ಮಾಸ್ಟರ್ ಆ ಉತ್ತರವನ್ನು ಸರಿ ಅಂತ ಪ್ರೂವ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಅವರು ಇತಿಹಾಸದ ಮೊರೆ ಹೋಗ್ತಾರೆ. ಇತಿಹಾಸದ ನಾಲೆಜ್ ವಾಸರ್ಕಾಫ್ಗೆ ತುಂಬ ಚೆನ್ನಾಗಿದೆ. ಐತಿಹಾಸಿಕವಾಗಿ ಒಂದು ಕಥೆ ಇದೆ ಆ ಊರಿನ ಜೊತೆ. ಏನು ಅಂತಂದರೆ, ಒಂದು ಸಲ ಬಾರ್ಬರೋಸಾ ಅನ್ನುವಂತಹ ರಾಜ ಆ ಊರಿನಲ್ಲಿ ಹೋಗಬೇಕಾದ್ರೆ ಒಂದು ಹುಡುಗಿ ಅಲ್ಲಿ ಬನ್ನನ್ನು ತಿಂತಾ ಇದ್ಲು. ಮಂಚಿಂಗ್ ಅಂತ ಇದೆ, ಮಂಚಿಂಗ್ ಅಂದರೆ ಬಾಯಲ್ಲಿ ಆಲ್ರೆಡಿ ಇಟ್ಕೊಂಡು ಅವಳು ಬನ್ ತಿಂತಾ ಇದ್ಲು. ಅವಳನ್ನು ನೋಡಿದ ಅಂತಹ ರಾಜ ಅವಳನ್ನು ಕೇಳ್ತಾನೆ. ಹೀಗೆ ಹೇಳ್ತಾನೆ ಅವನು, "ಗಾಡ್ ಬ್ಲೆಸ್ ಯು" ಅಂತ ಫಸ್ಟ್ ಹೇಳ್ತಾನೆ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಈ ಊರಿನ ಹೆಸರು ಏನು ಅಂತ ಅವನು ಕೇಳ್ತಾನೆ. ಆ ಹುಡುಗಿ "ಗಾಡ್ ಬ್ಲೆಸ್ ಯು"ಗೆ ಉತ್ತರವಾಗಿ "ಸೇಮ್ ಟು ಯು" ಅಂತ ಹೇಳ್ತಾಳೆ. ಮುಂದಿಂದ ಅವಳು ಹೇಳೋದಕ್ಕೆ ಆಗೋದಿಲ್ಲ, ಯಾಕಂದರೆ ಅವಳು ತಿಂತಾ ಇರ್ತಾಳೆ. ಮುಂದಿಂದ ಅವಳು ಇನ್ನೇನು ಹೇಳುವಷ್ಟರಲ್ಲಿ ರಾಜ ಬಹಳ ಖುಷಿಯಿಂದ, "ಓಹೋ, ಈ ಊರಿನ ಹೆಸರು ಸೇಮ್ ಅಂತನಾ" ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಹಾಗಾಗಿ ಬಹಳಷ್ಟು ವರ್ಷಗಳ ಕಾಲ ರಾಜ ಆ ಊರಿನ ಹೆಸರನ್ನು ಸೇಮ್ ಅಂತಲೇ ಅಂದ್ಕೊಂಡಿದ್ದ. ಹಾಗಾಗಿ ಈ ಉತ್ತರ ಸರಿ ಅಂತ ಹೇಳಿ ಜಿಯೋಗ್ರಫಿ ಮಾಸ್ಟರ್ ಅದನ್ನು ಜಸ್ಟಿಫೈ ಮಾಡ್ಕೋತಾರೆ. ಹೀಗೆ ಜಿಯೋಗ್ರಫಿ ಎಕ್ಸಾಮ್ ಕೂಡ ಎಕ್ಸಲೆಂಟ್ ಅಂತ ಹೇಳಿ ಮಾರ್ಕ್ ಮಾಡೋದ್ರ ಮೂಲಕ ಅವನ ಪರೀಕ್ಷೆಯನ್ನು ಮುಗಿಸ್ತಾರೆ. Now it is the mathematics master's turn to ask question. The mathematics teacher says that he would ask two questions. One question would be easy and another would be difficult. So you can read the question given here. The point to be noted is we need not bother about the question and answer. The point to be noted is that Wasserkopf finally gives a wrong answer. And finally, the mathematics teacher says that the answer given by Wasserkopf is wrong. Mathematics teacher ತಮ್ಮ ಪ್ರಶ್ನೆ ಕೇಳುವ ಸರದಿ ಬಂದಾಗ ಹೇಳ್ತಾರೆ, ತಾವು ಎರಡು ಪ್ರಶ್ನೆಯನ್ನು ಕೇಳ್ತೀನಿ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಈಸಿ ಇರುತ್ತೆ, ಒಂದು ಕಷ್ಟ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಮೊದಲನೇ ಪ್ರಶ್ನೆಯನ್ನು ಅವ್ರು ಕೇಳ್ತಾರೆ, ನೀವಿಲ್ಲಿ ಓದಬಹುದು. ನಾವು ಪ್ರಶ್ನೆ ಬಗ್ಗೆ ಆಗಲಿ ಉತ್ತರ ಬಗ್ಗೆ ಆಗಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಪಾಯಿಂಟ್ ನಾವು ಏನನ್ನು ನೋಟ್ ಮಾಡಬೇಕು ಅಂತಂದರೆ, ಫೈನಲಿ ವಾಸರ್ಕಾಫ್ ಉತ್ತರವನ್ನು ತಪ್ಪು ಉತ್ತರವನ್ನು ಹೇಳ್ತಾನೆ, ಅಥವಾ ಫೈನಲಿ ಅವನು ತಪ್ಪು ಉತ್ತರವನ್ನು ತಪ್ಪು ಅಂತ ಮ್ಯಾಥಮೆಟಿಕ್ಸ್ ಟೀಚರ್ ಹೇಳ್ತಾರೆ. ಇದು ಎಲ್ಲರಲ್ಲೂ ಒಂದು ರೀತಿಯಾದಂಥ ಗಾಬರಿಯನ್ನು ಮೂಡಿಸುತ್ತೆ. ಅವರ ಉದ್ದೇಶವಾಗಿ ವಿರುದ್ಧವಾಗಿ ಏನೋ ಒಂದು ನಡೀತಾ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಬಟ್ ವಾಸರ್ಕಾಫ್ ಈಸ್ ವೆರಿ ಹ್ಯಾಪಿ ದಟ್ ಫೈನಲಿ ಹಿ ಕ್ಯಾನ್ ಗೆಟ್ ಹಿಸ್ ಮನಿ. ವಾಸರ್ಕಾಫ್ಗೆ ತುಂಬ ಖುಷಿಯಾಗುತ್ತೆ, ತನ್ನ ಹಣವನ್ನು ತಾನು ಪಡಿಬಹುದು ಅಂತ ಹೇಳಿ. ಲೆಟ್ಸ್ ಸಿ ವಾಟ್ ಹ್ಯಾಪನ್ಸ್.
When the mathematics master says that Wasserkopf's answer is wrong, Wasserkopf is excited, he's very happy, and he asks for refund. The mathematics teacher tells Wasserkopf to calculate the exact amount to be repaid. Wasserkopf calculates it and he says that 6450 crowns and 50 heller has to be paid to him. Now suddenly the mathematics teacher discloses that this was his difficult question. He says that the amount which he had asked to calculate is a question and Wasserkopf has calculated it correctly. Hence, Wasserkopf is marked pass. Wasserkopf, tanu mathematics nalli utra tappu helidaga, adana tappu anta mathematics teacher opkondaga, avanige tumba khushi agutte, avanu tanna hanavanna vapas kodi anta keltane. Hage keltaga mathematics teacher eshtu hana kodbeku neene lekka haki helu anta heltare. Finally, Wasserkopf lekka haki heltane. It amounts to 6450 crowns and 50 hela. ಹೀಗೆ ಹೇಳಿ ಅವನು ಖುಷಿಯಾಗಿರ್ತಾನೆ. ಬಾಕಿ ಸ್ಟಾಫ್ ಮೆಂಬರ್ಸ್ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, ತುಂಬ ಬೇಜಾರಿನಲ್ಲಿ ಇರ್ತಾರೆ. ದೇ ಆರ್ ವರೀಡ್, ಎಲ್ಲ ಪ್ಲಾನ್ ಉಲ್ಟಾ ಆಗಿದೆ ಅನ್ನುವಂತಹದನ್ನು ನಾವು ಗಮನಿಸಬಹುದು. ಆದರೆ ಮ್ಯಾಥಮೆಟಿಕ್ಸ್ ಟೀಚರ್ ಸಡನ್ ಆಗಿ ಒಂದು ವಿಷಯವನ್ನು ಹೊರತರ್ತಾರೆ. ಅದೇನು ಅಂತಂದರೆ, ಅವರು ಎರಡು ಪ್ರಶ್ನೆಯನ್ನು ಕೇಳ್ತೀನಿ ಅಂತ ಹೇಳಿದರು. ವಾಸರ್ಕೋಫ್ಗೆ ಎಷ್ಟು ಹಣ ಕೊಡಬೇಕು ಕ್ಯಾಲ್ಕುಲೇಟ್ ಮಾಡಿ ಹೇಳು ಅನ್ನೋದು ಅವರ ಎರಡನೇ ಪ್ರಶ್ನೆ ಆಗಿತ್ತು, ಹಾಗೂ ಕಠಿಣ ಪ್ರಶ್ನೆ ಕೂಡ ಆಗಿತ್ತು. ವಾಸರ್ಕೋಫ್ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾನೆ. ಹಾಗಾಗಿ ವಾಸರ್ಕೋಫ್ ಮ್ಯಾಥಮೆಟಿಕ್ಸ್ ಎಕ್ಸಾಮ್ನಲ್ಲಿ ಪಾಸ್ ಆಗಿದ್ದಾನೆ ಅಂತ ಹೇಳಿ ಅವನನ್ನು ಪಾಸ್ ಮಾಡ್ತಾರೆ. ಡಿಯರ್ ಸ್ಟೂಡೆಂಟ್ಸ್, ಸಿ ಹೌ ಇನ್ ಒನ್ ಆರ್ ದಿ ಅದರ್ ವೇ ದೇ ಹ್ಯಾವ್ passed Wasserkopf in all the exams. Finally, it is clear that Wasserkopf cannot demand the refund. The teachers win the game and the principal is very happy. Wasserkopf is thrown out. The principal, indicating Wasserkopf, says, "Remove that object." And the servant seizes Wasserkopf by the collar and the seat of his trousers and rushes him off. Now the principal is very happy. He expresses his gratitude. He congratulates his staff. And he says that in the future, it will be our proudest boast that in this school, a pupil simply cannot fail. Wasserkopf, ಈಗ ತಾನು ತನ್ನ ಟ್ಯೂಷನ್ ಫೀಸನ್ನ ಕೇಳೋ ಹಾಗಿಲ್ಲ, ಯಾಕಂದರೆ ಕಂಡೀಷನ್ ಪ್ರಕಾರ ಅವನು ಎಕ್ಸಾಮ್ನಲ್ಲಿ ಫೇಲ್ ಆಗಿಲ್ಲ, ಪಾಸ್ ಆಗಿದ್ದಾನೆ. ಟೀಚರ್ಸ್ ಎಲ್ಲರೂ ಕೂಡ ತಮ್ಮ ಬುದ್ಧಿವಂತಿಕೆಯಿಂದನೋ ಅಥವಾ ಟ್ರಿಕ್ಸಿಂದನೋ ಅವನನ್ನು ಸಕ್ಸಸ್ಫುಲಿ ಪಾಸ್ ಮಾಡಿದ್ದಾರೆ. ಅವನ ಪ್ಲ್ಯಾನನ್ನು ಇವರು ಸಕ್ಸಸ್ಫುಲ್ ಆಗಲಾರ್ದ ಹಾಗೆ ನೋಡ್ಕೊಂಡಿದ್ದಾರೆ. ಹಾಗಾಗಿ ವಾಸರ್ಕೋಫ್ನ ಪ್ರಿನ್ಸಿಪಲ್ ಆರ್ಡರ್ ಮಾಡಿ ವಾಸರ್ಕೋಫ್ನ ಹೊರಗಡೆ ತಳ್ಳಿಸ್ತಾರೆ. ಅಷ್ಟೇ ಅಲ್ಲ, ಅವರು ತಮ್ಮ ಖುಷಿಯನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾರೆ. ಇದರೊಂದಿಗೆ ಲಾಸ್ಟ್ ದ ಡ್ರಾಮಾ ಹೆಂಗೆ ಎಂಡ್ ಆಗುತ್ತೆ ಅಂತಂದರೆ, ಅವನೇನು ಹೇಳ್ತಾನೆ, ಇನ್ನು ಮುಂದೆ ನಾವು ತುಂಬ ಹೆಮ್ಮೆಯಿಂದ ಏನು ಹೇಳ್ಕೋಬಹುದು ಅಂತಂದರೆ, ಈ ಶಾಲೆಯಲ್ಲಿ, ಈ ಸ್ಕೂಲಲ್ಲಿ ಯಾವುದೇ ಸ್ಟೂಡೆಂಟ್ ಕೂಡ ಈಸಿಯಾಗಿ ಫೇಲ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದ್ರ ಮೂಲಕ ಇಲ್ಲಿ ನಾಟಕದ ಕೊನೆಯನ್ನು ನಾವು ಕಾಣ್ತೀವಿ. ಸ್ಟೂಡೆಂಟ್ಸ್, ಮೊದಲಿನಿಂದ ಕೊನೆಯವರೆಗೂ ಈ ಎಕ್ಸ್ಪ್ಲನೇಷನ್ನ ಕೇಳಿದ ಮೇಲೆ ನೀವು ದಯವಿಟ್ಟು ಎಲ್ಲ ವಿಚಾರಗಳನ್ನು ಗಮನಿಸಿ. ಫಸ್ಟಿಂದ ಲಾಸ್ಟ್ವರೆಗೂ ಏನೇನು ನಡೀತು, ಯಾರ್ಯಾರ ಆ್ಯಟಿಟ್ಯೂಡ್ ಹೇಗಿತ್ತು, ಯಾರ್ಯಾರ ಯುನೋ ಡೈಲಾಗ್ಸ್, ಎಲ್ಲದನ್ನು ನೀವು ಗಮನಿಸಿ ನಿಮಗೆ ಏನು ವಿಚಾರಗಳು ಬರ್ತವೆ, ಇಲ್ಲಿ ನಾವು ಯಾವ ಪಾಯಿಂಟನ್ನು ಅನಲೈಸ್ ಮಾಡಬೇಕು, ಇದರ ಥೀಮ್, ಈ ನಾಟಕದ ಥೀಮ್ ಏನಾಗಿದೆ, ಇಲ್ಲಿ ಏನನ್ನು ಹೇಳಲು ಬಯಸ್ತಿದ್ದಾರೆ ಆಥರ್, ಈ ಬಗ್ಗೆ ನೀವು ಯೋಚನೆ ಮಾಡಿ ಅಂತ ಹೇಳ್ತಾ ನಾನು ಇದನ್ನು ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು.